ನಮಸ್ಕಾರ, ನಾನು ನಿಮ್ಮ ಸುಹಾಸ್ ಭರದ್ವಾಜ್ ಫ್ರಮ್ ಮೈಂಡ್ ಬ್ಲಾಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್. ಸೊ ಇವತ್ತು ಆಕ್ಚುಲಿ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಹೋಗ್ತಾ ಇದೀವಿ. ಶೇಷಾದ್ರಿ, ಚೇತನ್ನು, ಅಚ್ಯುತಾ, ಸುಹಾಸು. ಸೊ ಈಗ ಒಂದ್ ಕಡೆಗೆ ಹೋಗ್ತಾ ಇದೀವಿ. ಎಲ್ಲಿಗೆ ಅಂತ ಕೇಳ್ತೀರಾ? ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾ ಇದೀವಿ. ಸೊ ಅದು ನಡ್ಕೊಂಡು ಹೋಗ್ತಾ ಇದೀವ್ರಿ. ನೋಡಿ ಇವಾಗ ನಡ್ಕೊಂಡು ಹೋಗಿ ಸಿಗ್ತೀವಿ. ಬೇಡ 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 ಅಂತಂದ್ರು ಆಟೋ ಅಂಕಲ್ ಬನ್ನಿ ನಿಮ್ಮನ್ನ ಆಟೋಲ್ ಬಿಡ್ತೀವಿ ಅಂತಂದ್ರು. ಬೇಡ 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 ಅಂತಂದ್ರು ಆಟೋ ಅಂಕಲ್ ಬನ್ನಿ ನಿಮ್ಮನ್ನ ಆಟೋಲ್ ಬಿಡ್ತೀವಿ ಅಂತಂದ್ರು. ಅದಕ್ಕೆ ಹೋಗ್ತಾ ಇದೀವಿ ಆಟೋಲ್ಲಿ. ಆಟೋಲ್ ಹೋಗಿ ಮತ್ತೆ ಮುಂದೆ ಕಂಟಿನ್ಯೂ ಆಗತ್ತೆ. ಆಟೋ ಅಲ್ಲಿ ಹೋಗ್ತಾ ಇದ್ವಾ, ಚೇತನ್ಗೆ ಬಾ ಬಾ ಬಾಗಿಲು ತೆಗ್ದಿದೀನಿ, ಬಾ ಬಾ ಬಾಗಿಲು ತೆಗ್ದಿದೀನಿ ಅಂತ. ಏನಂದೆ ಇನ್ನೊಂದ್ಸಲ ಹೇಳು. ಚೇತನ್ಗೆ ಬಾ ಬಾ ಬಾಗಿಲು ತೆಗ್ದಿದೀನಿ, ಬಾ ಬಾ ಬಾಗಿಲು ತೆಗ್ದಿದೀನಿ ಅಂತ. ಅದಕ್ಕೆ ಚೇತನ್ ಏನ್ ಮಾಡ್ದ, ಹೋಗೋಣ ಬಾ ಮಚ್ಚ ಅಂತದ್ನ. ಎಲ್ಲಿಗೆ ಅಂತಂದ್ರೆ ಮೆಟ್ರೋಗ್ ಬಂದ್ಬಿಟ್ವಿ. ನೋಡ್ರೆ ಮೆಟ್ರೋಲ್ ಟ್ರೈನ್ ಕರ್ಕೊಂಡೇ ಹೊಟ್ಟೋಯ್ತು ನಮ್ಮನ್ನ. ಕರ್ಕೊಂಬಂದು ಬೆಂಗಳೂರಲ್ಲಿ ಇರ್ತಕ್ಕಂತ ರೈಲ್ವೆ ಸ್ಟೇಷನ್ಗೆ ಬಿಡ್ತಾ ಇದೆ. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಸೊ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗಿ ಸಿಗ್ತೀನಿ. ಅಂಡ್ ಈ ಒಂದು ವಿಡಿಯೋದಲ್ಲಿ ಟೋಟಲ್ ಆಗಿ ಜರ್ನಿಯಲ್ಲಿ ನಮ್ದು ಏನ್ ಖರ್ಚಾಯ್ತು ಅನ್ನೋದು ಸಹ ಹೇಳ್ತೀನಿ. ಸೊ ಯಾವ ತರ ನಾವು ಪ್ಲಾನ್ ಮಾಡಿದ್ವಿ ಅನ್ನೋದು ಸಹ ತಿಳಿಸ್ಕೊಡ್ತೀನಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಯಾರಾದ್ರು, ಧರ್ಮಸ್ಥಳಕ್ಕೆ ಯಾರಾದ್ರು ಹೋಗ್ಬೇಕು ಅಂತಿದ್ರೆ ಈ ವಿಡಿಯೋ ನೋಡ್ರೆ ಡೆಫಿನೆಟ್ ಆಗಿ ಇವ್ರಿಗೂ ಯೂಸ್ ಆಗತ್ತೆ ಅಂತ ಹೇಳ್ತಾ ಮತ್ತೆ ಟ್ರೈನ್ ಅಲ್ಲಿ ಸಿಗ್ತೀವಿ. ಸ್ಟೇಷನ್ಗೆ ರೀಚ್ ಆದ್ವಿ. ಸೊ ಇವಾಗ ಟ್ರೈನ್ ಬರಕ್ ಕಾಯ್ತಾ ಇದ್ದೀವಿ ನೋಡಿ. ಸೊ ಈಗ ಸ್ಟೇಷನ್ ರೀಚ್ ಆಗಿದೀವಿ. ಇಲ್ಲೇ ನಮ್ಮ ಟ್ರೈನ್ ಬರುತ್ತೆ. ಚೇತನ್ ಅವ್ರಿಗೆ ತುಂಬಾ ದಾಹ ಆಗಿದತ್ತೆ, ಸ್ವಲ್ಪ ನಡ್ಕೊಂಡ್ ಬಂದ್ವಲ್ಲ ಅಲ್ಲಿಂದ. ಅದಕ್ಕೆ ಸೊ ಇವಾಗ ಬ್ಯಾಂಗ್ಳೂರಿಂದ 9:15 ಟ್ರೈನ್ ಇದೆ. ಸೊ ನೀವು ಅಕಸ್ಮಾತ್ ಏನಾದ್ರು ಬುಕ್ ಮಾಡ್ಬೇಕು ಅಂದ್ರೆ ಬೆಸ್ಟ್. ಎಷ್ಟಾಗತ್ತೆ ಅಂದ್ರೆ ಟಿಕೆಟು 235 rupees ಆಗತ್ತೆ ಟಿಕೆಟು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಮತ್ತೆ ಇಲ್ಲಿಗೆ 235 rupees ಆಗತ್ತೆ. ಸೊ ನಮ್ಗೆ ಆಕ್ಚುಲ್ ಆಗಿ ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡೋದ್ರಿಂದ ನಮ್ಗೆ ತುಂಬಾನೇ ಬೆನಿಫಿಟ್ಸ್ ಜಾಸ್ತಿ. ಒಂದು ಬಜೆಟ್ ಫ್ರೆಂಡ್ಲಿ, ಇನ್ನೊಂದೇನಂದ್ರೆ ಸೇಫ್ಟಿ ಜಾಸ್ತಿ. ಸೊ ಟ್ರೈನ್ ಅಂತೂ ಕೇಳಲೇಬೇಕಾಗಿಲ್ಲ, ಸೇಫ್ಟಿ ಜಾಸ್ತಿನೇ ಇರುತ್ತೆ. ಸೊ ಈಗ ನಾವು ಇಲ್ಲಿಂದ ಹತ್ತಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಳಿತೀವಿ. ಅಲ್ಲಿಂದ ಮತ್ತೆ ಬಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಪೂರ್ತಿ ಜರ್ನಿ ನಮ್ ಜೊತೆಗೆ ನೀವು ಸಹ ಎಂಜಾಯ್ ಮಾಡಿ. ಏಯ್ ಇಲ್ಲಿ ನೋಡಲಿ, ಅಲ್ಲೆಲ್ಲ ನೋಡ್ತಾ ಇದ್ದಾನೆ, ಅಲ್ಲಿ ಯಾವ್ದು ಆಂಟಿ ನೋಡ್ತಾ ಇದ್ದಾನೆ. ಜಸ್ಟ್ ಅಂಡರ್ ಗ್ರೌಂಡ್ ಅಲ್ಲೂ ಅಷ್ಟೇ. ಫೈನಲ್ ಆಗಿ ಟ್ರೈನ್ ಹತ್ತಿದೀವಿ. ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಮೈಸೂರಿಗೆ ಹೋಗ್ತದೆ ಟ್ರೈನು. ಯಾವ್ದು ಇದು? ಸೊ ಇವಾಗ ಆಕ್ಚುಲ್ ಆಗಿ ಚೇತನ್ದು ಆಫ್ಟರ್ ಎ ಲಾಂಗ್ ಟೈಮ್ ಟ್ರೈನ್ ಜರ್ನಿ ನಮ್ ಜೊತೆ ಟ್ರಿಪ್ ಬೇರೆ ಬಂದ್ಬಿಟ್ಟಿದ್ದಾನೆ. ಅದು ಶಾಕ್. ಟ್ರೈನ್ ಅದಕ್ಕೆ ಫುಲ್ ಸ್ಲೋ. ಈ ಟ್ರೈನ್ ಆಕ್ಚುಲಿ ಬೇರೆ ಟ್ರೈನ್ಸ್ ಎಲ್ಲ ಬೇಗ ಹೋಗೋದು ರೀಚ್ ಆಗುತ್ತೆ, ಬಟ್ ಈ ಟ್ರೈನು ಸ್ವಲ್ಪ ಲೇಟ್ ಆಗಿ ಹೋಗುತ್ತೆ. ಯಾಕೆಂದ್ರೆ ಇದು ಮೈಸೂರ್ ಮೇಲೆ ಮತ್ತೆ ತುಂಬಾ ಲಾಂಗ್ ಜರ್ನಿ ಆಗಿರೋದ್ರಿಂದ. ಸೊ ಇದು ಲಾಂಗ್ ಹೋಗತ್ತೆ. ಇವಾಗ ಇವಾಗ ಚೇತನ್ ಎಕ್ಸ್ಪೀರಿಯನ್ಸ್ ನ ಕೇಳೋಣ. ಚೇತನ್ ಹೆಂಗಿದ್ಯಮ್ಮ ನಿಮ್ದು ಟ್ರೈನ್ ಎಕ್ಸ್ಪೀರಿಯನ್ಸ್? ಲಾಂಗ್ ಗ್ಯಾಪ್ ಆದ್ಮೇಲೆ ಬಂದಿರೋದು. ಜೋರಾಗಿ ಮಾತಾಡಮ್ಮ, ಮುಂದೆ ಬಾಯ್ಲಿ. ಅದೇ ತುಂಬಾ ಲಾಂಗ್ ಗ್ಯಾಪ್ ಆದ್ಮೇಲೆ ಇವಾಗ ಜರ್ನಿ ಮಾಡ್ತಾ ಇರೋದು ಚೆನ್ನಾಗಿದೆ. ಒಳ್ಳೆ ಫ್ರೆಂಡ್ಸ್ ಜೊತೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಫ್ರೆಂಡ್ಸ್ ಜೊತೆ ಫಸ್ಟ್ ಟೈಮಾ? ಯಾವ್ದು ಗುರು ಇದು? ಓಕೆ ನೋಡಿ, ಎಲ್ರೂ ಜನ ತಿಂದಂಗ್ ತಿಂದ್ರು, ನಾನು ಮಾತ್ರ ಇಡ್ಲಿ ಬರ್ಬೇಕು. ಏನು ಮಾಡಕ್ಕಾಗಲ್ಲ. ಸೊ ಹೀಗೆ ನೋಡ್ತಾರೆ. ಅಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನ, ಮತ್ತೆ ಬೆಲ್ ಬಟನ್ ಸಹ ಒತ್ತೋದ್ ಮಾತ್ರ ಮರಿಬೇಕು ಹೋಗ್ಬೇಡಿ. ಹಾಯ್ ಇಡ್ಲಿ ಬೇಕಾ? ಆಕ್ಚುಲಿ ಇಡ್ಲಿ ಸಕ್ಕತ್ತಾಗಿರುತ್ತಾ? ನನ್ ಟ್ರೈನಲ್ಲಿ ಚೆನ್ನಾಗಿರೋದ ಅಂತ ಅನ್ಕೊಂಡೆ. ಇಡ್ಲಿ ಸಕ್ಕತ್ತಾಗಿದೆ, ಸಾಫ್ಟ್ ಆಗಿ. ಚಟ್ನಿ ತುಂಬಾ ಚೆನ್ನಾಗಿದೆ. ಕೆಲವೊಂದ್ ಕಡೆ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತಾರೆ, ಇಲ್ಲಿ ಏನೂ ಹಾಕಿಲ್ಲ. ಚೆನ್ನಾಗಿದೆ ಆಕ್ಚುಲಿ. ತುಂಬಾ ಕಡಲೆಬೇಳೆ ಚಟ್ನಿ. ಟ್ರೈನಲ್ಲಿ ಫುಡ್ ಬ್ಲಾಗ್ ಮಾಡ್ತಿರೋದೇ ಒಂದು ವಿಶೇಷ ಅಂತ ಹೇಳ್ಬೋದು. ಇಡ್ಲಿನೂ ಅಷ್ಟೇ ಸಾಫ್ಟ್ ಆಗಿದೆ. ಒಂದ್ ಪ್ಲೇಟ್ ಇಡ್ಲಿ 40 ರೂಪಾಯಿ. ಒಳ್ಳೆ ಚೆನ್ನಾಗಿದೆ. ಅವನೇನು ಮಾತಾಡಿದ್ರೆ ತಿಂತ ಇದ್ದಾನೆ ಅಂದ್ರೆ ಚೆನ್ನಾಗಿದೆ ಅಂತಾನೆ ಅರ್ಥ. ಅಲ್ಲೇ ಅರ್ಥ ಮಾಡ್ಕೊಬೇಕು.
ನೆಕ್ಸ್ಟ್ ಲೆವೆಲ್ ಇದೆ. ಆ ಕಡಲೆ ಚಟ್ನಿ ಅಂದ್ರೆ ಮಸ್ತು ಅಂತಾನೆ ಹೇಳ್ಬೋದು. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಅಷ್ಟೇ ಖಾರ, ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ಸಾಕಾಗಿದೆ. ನಾವು ಏನಾದ್ರು ಇದನ್ನೇನಾದ್ರು ನಮ್ಮ ಮನೆ ಹತ್ರ ಅಂಗಡಿ ಹಾಕಿದ್ರೆ ಸಕ್ಕದಾಗಿ ಓಡುತ್ತೆ ಆಕ್ಚುಲಿ, ಅಷ್ಟು ಚೆನ್ನಾಗಿದೆ ಅಲ್ವೇನಾ? ಇಡ್ಲಿ ಚಟ್ನಿ ಅದ ಬಿಸಿ ಬಿಸಿ ಮಸ್ತ್ ಆಗಿದೆ ನೋಡಿ, ತಿಂತಾರ. ಈ ಕಡೆ ಆಪಲ್, ಈ ಕಡೆ ಎರಡೂ ಬಿಡ್ತಾರೆ. ಫೈನಲಿ ಟ್ರೈನ್ ಜರ್ನಿ ಮುಗಿಸಿ ಈಗ ಬಸ್ಸಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಕುಕ್ಕೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ಗೆ ನೀವು 6:15 ಹಂಗೆ ಕರೆಕ್ಟಾಗಿ ಬರ್ತೀರಾ. ಸೊ 6:15 ಇಲ್ಲಿ ಒಂದು ಬಸ್ ಇರತ್ತೆ. ಸೊ ಆ ಬಸ್ ಹತ್ಕೊಂಡು ನೀವು ಹೋದ್ರಿ ಅಂತಂದ್ರೆ ಇನ್ನೊಂದು ಅವರಲ್ಲಿ ನೀವು ಧರ್ಮಸ್ಥಳ ರೀಚ್ ಆಗ್ತೀರಾ. ಟಿಕೆಟ್ ಬಂದು 40 ರೂಪಾಯಿ ಪರ್ ಹೆಡ್. ಏನ್ ಸಕ್ಕದಾಗಿ ರೋಡ್ ಎಲ್ಲ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗತ್ತೆ. ಮುಂಚೆ ತುಂಬಾನೇ ಏರುಪೇರು ಇರ್ತಾ ಇತ್ತು, ಓಡಾಡಕ್ಕೆ ತುಂಬಾ ಕಷ್ಟ ಆಗ್ತಿತ್ತು, ಡಗ ಅಂತಿತ್ತು, ವಾಮಿಟ್ ಸೆನ್ಸೇಷನ್ ಎಲ್ಲ ಆಗ್ತಿತ್ತು. ಬಟ್ ಈ ಸತಿ ಸಕ್ಕದಾಗಿ ಮಾಡಿದ್ದಾರೆ ರೋಡ್ ಎಲ್ಲ. ಆಲ್ಮೋಸ್ಟ್ ಒಂದು 4 years ಆಗ್ತಾ ಬಂತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ರೋಡ್ ಅಂತಾನೆ ಹೇಳ್ಬೋದು. ನೋಡಿ ಫಾಗು, ನೇಚರ್, ಬಸ್ಸಲ್ಲೂ ಭಾರಿ ಆನಂದ ಮಾಡ್ತಾ ಇದ್ವಿ. ಫೈನಲ್ ಆಗಿ ಧರ್ಮಸ್ಥಳಕ್ಕೆ ಬಂದ್ವಿ. ನಮ್ ಶೇಷಾದ್ರಿ ಬೇಗ ಬಾ ಅಂತ ಏನು ಮಾಡ್ತಾ ಗೊತ್ತಿಲ್ಲ, ಒದ್ದಾಡ್ತಿದ್ದಾನೆ. ಚೇತನ್ ಸ್ನ್ಯಾಪ್ ಹಾಕಕ್ಕೂ ಬಿಡ್ತಾ ಇಲ್ಲ. ಒಂದೇ ಕಣ್ಣಲ್ಲಿ ಚೇತನ್ ಹೇಳ್ತಾ ಇದ್ದಾನೆ, ಒಂದೇ ಕಣ್ಣಲ್ಲಿ ಶೇಷಾದ್ರಿ ಹೇಳ್ತಾ ಇದ್ದಾನೆ ಬೇಗ ಬನ್ನಿ ಅಂತ. ನದಿಯಲ್ಲಿ ನೀರ್ ಖಾಲಿ ಆಗೋಗತ್ತೆ, ಸಾರಿ ರೂಮ್ ಬುಕ್ ಆಗತ್ತೆ. ಸೊ ನೋಡಿ ಎಂಟ್ರಿ ಬಂದಿದೀವಿ. ಸೊ ಚೇತನ್ ಅವರ ಬೈಕಿಯ ಮೇರೆಗೆ ಕಾಫಿ ಕೊಡಿಸಿದೀವಿ. ಈಗ ಅದು ಕ್ಯಾಪಿಚಿನೋ ಕುಡಿತಾ ಇದ್ದಾನೆ ಇಲ್ಲಿ ಬಂದು. ಸೊ ಈಗ 15 rupeesಗೆ ಕ್ಯಾಪಿಚಿನೋ ಅಂತೆ. ಹೆಂಗಿದ್ಯಮ್ಮ ಟೇಸ್ಟ್? ಹಾ ಸೂಪರಾ? ಖುಷಿನಾ? ನಾನ್ ಮಾಡ್ದಂಗಿಲ್ಲ, ಬೇಜಾರ್ ಮಾಡ್ಕೋಬೇಡ. ಎಂತ ಸಾವು ಮಾರ್ರೆ ಇರೋ. ಸೊ ಇವಾಗ ಧರ್ಮಸ್ಥಳಕ್ಕೆ ಹೊರಡ್ತಾ ಇದೀವಿ. ಫುಲ್ಲಿ ಕಾಸ್ಟ್ಯೂಮ್. ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ನೆಕ್ಸ್ಟ್ ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು. ನಂಗೆ ಗೊತ್ತಿಲ್ಲ ವಾಯ್ಸ್ ಎಷ್ಟು ಕರೆಕ್ಟ್ ಆಗಿ ಕೇಳಿಸ್ತಾ ಇದೆಯೋ ಇಲ್ವೋ, ಯಾಕಂದ್ರೆ ಮೈಕ್ ನ ಯೂಸ್ ಮಾಡ್ತಾ ಇಲ್ಲ. ಸೊ ಇದೊಂದ್ಸತಿ ಅಡ್ಜಸ್ಟ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಚೇತನ್ ಅವ್ರು ನೋಡಿ. ಫೈನಲಿ ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಒಳಗಡೆ ಅಂತೂ ಶೂಟ್ ಮಾಡೋಕ್ಕೆ ಬಿಡಲ್ಲ, ಡೆಫಿನೆಟ್ ಆಗಿ ಅದಂತೂ ಗೊತ್ತು. ಸೊ ಇಲ್ಲಿಂದನೇ ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡಿ. ನಮಗಲ್ಲ, ದೇವರಿಗೆ. ಚೇತನ್ ನಿಮಗೆ ನಮಸ್ಕಾರ ಮಾಡ್ತಾನೆ. ವೀಕ್ಷಕರೇ ಮೊದಲ ಏನಂತಾರೆ ಆದ್ಯತೆ ಅಂತ, ಅದರಿಂದ ಸೊ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಹೋಗಿ ಬಂದಮೇಲೆ ಅಭಿಮಾನಿ ದೇವರುಗಳು ನೀವುಗಳು ಸಬ್ಸ್ಕ್ರೈಬರ್ಸ್. ಸೊ ಒಳಗಡೆ ಹೋಗಿ ಬಂದು ಸಿಗ್ತೀನಿ. ಥ್ಯಾಂಕ್ ಯು ವರುಣ್, ದರ್ಶನ ಆಯ್ತು. ಧರ್ಮಸ್ಥಳದಲ್ಲಿ ದರ್ಶನ ಮುಗಿಸಿ ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದೀವಿ KSRTC ಬಸ್ಸಲ್ಲಿ. ಸೊ ಅವಾಗಲೇ ಹೇಳಿದ್ದು 40 ರೂಪಾಯಿ ಅಲ್ಲ ಬಸ್ ಟಿಕೆಟು. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಂದ ಧರ್ಮಸ್ಥಳಕ್ಕೆ 70 rupees ಆಗುತ್ತೆ. ಸೊ ಇಲ್ಲಿಂದ ಅಲ್ಲಿಗೆ ಎಷ್ಟಾಗುತ್ತೆ ಅಂತ ಮುಂದೆ ತಿಳಿಸ್ತೀನಿ. ಕುಕ್ಕೆ ಸುಬ್ರಹ್ಮಣ್ಯಗೆ ಬಂದಿದ್ದೀವಿ ಈಗ. ಆ್ಯಕ್ಚುಲಿ ನನ್ನ ಫ್ರೆಂಡ್ನ ಸಹ ಮೀಟ್ ಮಾಡಿದೆ ಈಗ ಜಸ್ಟ್. ಈಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಹೋಗಿ ಬಂದಮೇಲೆ ಹೇಗಿತ್ತು ಅಂತ ತಿಳಿಸ್ಕೊಡ್ತೀವಿ. ಬಸ್ಸು 1 kilometer ಹಿಂದೆನೇ ನಿಲ್ಲಿಸ್ಬಿಡ್ತಾರೆ ದೇವಸ್ಥಾನದಿಂದ. ನೋಡ್ತಿರ್ಬೋದು, ಚೇತನ್ಗೇನೋ 2 kilometer ಥರ ಕಾಣಿಸ್ತಿದ್ಯತ್ತೆ. ಸೊ ಇವಾಗ ಬೆಳಿಗ್ಗೆ ತಿಂಡಿ ತಿಂದಿದ್ದಷ್ಟೇ. ಈಗ ದರ್ಶನ ಮುಗಿಸಿ ಊಟ ಮಾಡೋಣ ಅನ್ನೋ ಪ್ಲ್ಯಾನು. ನೋಡೋಣ ಏನಾಗತ್ತೆ, ದೇವ್ರಿಚ್. ಫೈನಲ್ ಆಗಿ ಊಟ ಆಗಿ ಕೂತ್ಕೊಂಡಿದ್ದೀವಿ. ಹೆಂಗಿತ್ತಪ್ಪ ಊಟ? ಹೆಂಗಿತ್ತು ಹೊಸ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತು ಹೊಸ ಎಕ್ಸ್ಪೀರಿಯನ್ಸ್. ಫ್ರೆಂಡ್ಸ್ ಜೊತೆ ಬಂದಿರೋದು ಹೆಂಗಿತ್ತಪ್ಪ? ತುಂಬಾ ಚೆನ್ನಾಗಿತ್ತು, ಬೊಂಬಾಟಾಗಿತ್ತು. ಅಡುಗೆ ಫಸ್ಟ್ ಟೈಮ್ ಎಲ್ಲ ಕಡೆ ಬಂದಿದ್ದು. ಚೆನ್ನಾಗಿತ್ತು ಫ್ರೆಂಡ್ಸ್ ಜೊತೆ. ಹೇಳೋಣ ಐ ಸ್ಮೈಲ್, ಸಿಗ್ನೇಚರ್ ಸ್ಮೈಲು.
ಏನಾಯ್ತು ಅಂತಂದ್ರೆ ದರ್ಶನ ಮಾತ್ರ ಸಖತ್ತಾಗಾಯ್ತು. ಊರಿಗೆ ಮುಂಚೆ ಬಂದು ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದೀವಿ, ಏನು ಮಾಡೋದು ಅಂತ ಗೊತ್ತಿಲ್ಲ. ಟ್ರೈನ್ ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಇರೋದು 8:45. ಸೊ ಇವಾಗ ಇನ್ನೂ 7 ಗಂಟೆ. ನೀರಲ್ಲಿ ಮಾತ್ರ ಒಳ್ಳೆ ನೀರಲ್ಲಿ ಮಾತ್ರ ಮಜಾ ಮಾಡಿದ್ವಿ. ಇವಾಗ ಏನಾದ್ರು ತಲೆ ಕೊಟ್ವಿ ಅಂದರೆ ಒಳ್ಳೆ ನಿದ್ದೆನೆ. ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿರೋ ಅಂಥದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಅಂತ ಹೇಳ್ತಾ, ಅಲ್ಲಿ ತನಕ ಟೇಕ್ ಕೇರ್, ಲವ್ ಯು, ಬಾಯ್ ಬಾಯ್.